ಜಗಳತಿ ಪಾಡಿ ಬಾಳೆ ಮಾಡೋಣ ಅಲ್ಲೇ ಸುಡಬೇಕು ಅವರ ಸಿಕ್ಕಲ್ಲೇ ಸುಡಬೇಕು ಗಡಬಡ ಮಾಡಿ ಬಾರಲ ಹುಡುಗಿ ಆಡುನು ತಿನ್ಪಾನಿ ಊರಾಗ ಹಚ್ಚುತನ ಚಮನೆ ಗಡಬಡ ಮಾಡಿ ಬಾರಲ ಹುಡುಗಿ ಆಡುನು ತಿನ್ಪಾನಿ ಊರಾಗ ಹಚ್ಚುತನ ಚಮನೆ ಮಣಕ ಬಾಳೈತಿ ಎಳಕ ಕರಿತಾಳ ಬಾ ಅಂತ ಹೊಲಕ ಮಣಕ ಬಾಳೈತಿ ಎಳಕ ಕರಿತಾಳ ಬಾ ಅಂತ ಹೊಲಕ ಬುದ್ಧಿ ಕಟ್ಟಿಲ್ಲ ಇದಕ್ಕ ನನಗ ಕೊಡತನಿ ಅಂತಾಳ ಪದಕ ಈಕಿ ಕಣ್ಣೈತಿ ನೋಡ ನನ್ನ ಮ್ಯಾಲ ನಡಿ ಅಂತಾಳ ಹೋಗುನು ಎಲ್ಲರ ಈಕಿ ಕಣ್ಣೈತಿ ನೋಡ ನನ್ನ ಮ್ಯಾಲ ನಡಿ ಹೋಗುನು ಅಂತಾಳ ಎಲ್ಲರ ಬರ್ರಿ ಬರಬೇಕೇನ್ರಿ ಬರಪ್ಪ ಬಿಳಿ ಬರಪ್ಪ ಚಾಕ್ಲೇಟ್ ಬರಪ್ಪ ವೆನಿಲಾ ಐಸ್ ಕಪ್ ತಿಂದು ನೋಡ್ರಿ ನಾನು ಬರಪ್ಪ ಕೈಯಾಗಿಡಿದ್ರ ಗುಳುಗುಳು ಬಾಯಾಗಿಟ್ರ ಜುಳು ತಿಂದವ್ರ ಹೊಟ್ಯಾಗ ತಂಪಕ್ಕೈತ್ರಿ ಬರಬೇಕೇನ್ರಿ ಬರಪ್ಪ ಬರ್ರಿ ಅಪ್ಪ ನಾವು ಕುಡ್ದಿಲ್ಲಪ್ಪ ಬತ್ತಿನೂ ಸೇದಿಲ್ ಕಾಕ ತಂಡಿ ಹವಾದಾಗ ಕಿಂಡಿ ಜಂಪರ ಮಾಡಿದಿ ಪ್ಯಾಸನ್ನ ತಂಡಿ ಹವಾದಾಗ ಕಿಂಡಿ ಜಂಪರ ಮಾಡಿದಿ ಪ್ಯಾಸನ್ನ ಹರದ ಹುಡುಗರ ಮುದುಗರಿಗೆಲ್ಲ ಹೊಟ್ಟೆನೋ ಟೆನ್ಷನ್ನ ಹರದ ಹುಡುಗರ ಮುದುಗರಿಗೆಲ್ಲ ಹೊಟ್ಟೆನೋ ಟೆನ್ಷನ್ನ ಮರಿಲ್ಯಾಂಗೋ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ ನನ್ನ ಪ್ರೀತಿ ಕಡದನ ನಾ ನಂಬಿದ ಗೆಳೆಯನ ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ ಬಯಗ ಇಡತನ ಉಂಡಿ ಎಟ್ಟರ ಮಾವನಿನ ತಿಂಡಿ ಹತ್ತೈತಿ ತಂಡಿ ಐವತ್ತು ಮಾರ ಅಕ್ಕಬೇಡ ಕಣ್ಣೀರ ಏ ಹುಡುಗಿ ಐವತ್ತು ಮಾರ ಅಕ್ಕಬೇಡ ಕಣ್ಣೀರ ಮೂರು ದಿನದಲ್ಲಿ ಸತಿ ಮಾಡಬೇಡ ಸರಳಿಲ್ಲ ಸಂಸಾರ ಹುಡುಗಿ ಸರಳಿಲ್ಲ ಸಂಸಾರ ಟಮಾಟಿ ಕೆಂಪ ಮಾವ ಹೊಡಿ ಬರ ಒಂದು ಪಂಪ ಟಮಾಟಿ ಕೆಂಪ ಮಾವ ಹೊಡಿ ಬರ ಒಂದು ಪಂಪ ಚೌಡಿ ಉಟ್ಟಕೊಂಡಿ ತಿಮ್ಮಾಪುರ ಹುಡುಗರಿಗೆಲ್ಲ ಸ್ವಲ್ಪ ಚೋಡಿ ಸರ್ಸ ಸ್ವಲ್ಪ ಚೂಡಿ ಸರ್ಸ ನೋಡೀನ ಹುಡುಗಿ ಚೂಡಿ ಸರ್ಸ ನೋಡೀನ ಇಂದರೊಳಗ ಅವನರೊಳಗ ನಿಂದ ಇಂದರೊಳಗ ನನ್ನ ಅಂದರೊಳಗ ನಿಂದ ನಿನ್ನ ಮನಸ್ಸಿನಾಗ ನನ್ನ ಕನಸಿನಾಗ ನಿನ್ನ ಮಡಿದಾಟ ಹುಡುಗಿ ಕಣ್ಣ ಬಾಳಾನಿ ಹುಡುಗಿ ಸಣ್ಣ ಮಡಿದಾಟ ಹುಡುಗಿ ಕಣ್ಣ ಬಾಳಾನಿ ಹುಡುಗಿ ಸಣ್ಣ ಮ್ಯಾಗಿಂದು ಮ್ಯಾಗ ಕೆಳಗಿಂದು ಕೆಳಗ ಮ್ಯಾಗಿಂದು ಮ್ಯಾಗ ಕೆಳಗಿಂದು ಕೆಳಗ ನಡುಬರ ಬಂತು ಏನು ತಪ್ಪುಲ್ಲ ಎಲ್ಲಿ ನೋಡಿದ್ರಲ್ಲಿ ಹುಡುಗ ಹೌಸ ಪುಲ್ಲ ಎಲ್ಲಿ ನೋಡಿದ್ರಲ್ಲಿ ಹುಡುಗ ಹೌಸ ಪುಲ್ಲ ಮ್ಯಾಗಿಂದು ಇಲ್ಲ ಕೆಳಗಿಂದು ಇಲ್ಲ ಮ್ಯಾಗಿಂದು ಇಲ್ಲ ಕೆಳಗಿಂದು ಇಲ್ಲ ನಡುಬರ ಬಂತು ಮೊದಲ ಇಲ್ಲ ಎಲ್ಲಿ ನೋಡಿದ್ರಲ್ಲಿ ಹುಡುಗ ಪುಲ್ಲ ಎಲ್ಲಿ ನೋಡಿದ್ರಲ್ಲಿ ಹುಡುಗ ಪುಲ್ಲ ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ ಹೆಂಗೆಂಗೋ ಅಕ್ಕೈತಿ ಮನದಾಗ ಹೋಗೋನ್ನಡಿ ಸಾಲಿ ಸಂಧ್ಯಾಗ ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ
ಮಾಡ್ತಿ ಯಾಕ ಗಂಡನ ಬಿಡ್ತಿ ಯಾಕ ನನ್ನ ನಿನ್ನ ನಡಬರಕ ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಕ್ಕಳಲ್ಲಿ ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಕ್ಕಳಲ್ಲಿ ಮನಸ್ಸಲ್ಲಂತೂ ರಾಸೆ ಮುಟ್ಟು ಏನ್ ಮಾಡಿ ಶಿವನೇ ಏನ್ ಮಾಡಿ ಅಜ್ಜರಟ್ಟ ಮುರಿತ್ರ ಯವ್ವ ಎಲ್ಲ ಕೆಳಗ್ ಬಿದ್ದು ಸೋರಾಕತ್ತೈತು ಯಪ್ಪ ಸೋರಾಕತ್ತೈತಿ ಮುರಿತ್ರ ಯವ್ವ ನನ್ನ ಸೊಂಟ ಮುರಿತು ನಂದು ಸೊಂಟ ಮುರಿದು ಹೋತು ಯಪ್ಪ ನಂದೆಲ್ಲ ಕೆಳಗ್ ಬಿದ್ದು ಸೋರಾಕತ್ತೈತು ಯಪ್ಪ ಸೋರಾಕತ್ತೈತೆ ಏ ಹುಡುಗ ಏನದ ನೀ ಅಂದಿದ್ದು ಏ ಹುಡುಗಿ ನೀ ಬಂದು ಗುದ್ದಿದ ಪೋರ್ಸಿಗೆ ನನ್ನ ಬರ್ಪಿನ ಡಬ್ಬಿ ಕೆಳಗೆ ಬಿದ್ದ ನನ್ನ ಬರ್ಪಿನ ಡಬ್ಬಿ ಅನ್ರಸ ತಟ ತಟ ಅಂತ ಸೋರಾಕತ್ತೈತಿ ನೋಡಿಲಿ ನನ್ನ ಅರಿಬಿ ಹೆಂಗ ಒದ್ದೆ ಆಗೈತಿ ಏ ಬೇಬರ್ಸಿ ಹಳೆ ಬೇಬರ್ಸಿ ನೀನ ನಂಗೆ ಬಂದು ಹಾದು ಕಾಟಿ ಮತ್ತೆ ನಾನು ಎತ್ತಬೇಕಂತ ಮಾತಾಡಕತ್ತಿದ್ಯಾ ಹೆಂಗೈತಿ ನಿಂದು? ಈಗ ಬರ್ಪ್ ಮ್ಯಾಲ ಬಿದ್ದ ನನ್ನ ಮೈ ತಂಪಾಗೈತಿ ಹಂಗ ನನ್ನ ಮನಸ್ಸು ಬರ್ಪಿನ ಥರ ನಿನ್ನ ಮ್ಯಾಲ ಕರೀಗ್ ಹೋಗೈತಿ ಹೋಗ್ಲಿ ಬಿಡು ಹುಡುಗ ಅನ್ನಂಗ ನಮ್ಮಿಬ್ಬರ ಮಧ್ಯೆ ಜಗಳ ಯಾಕ ನಿನ್ನ ಹೆಸರೇನು ಮೊದಲ ಜನ ನನಗ ರೌಡಿ ಮಂಜ ಅಂತ ಕರಿತಿದ್ರ ನಾ ಈಗ ಬರಪ್ ಮಾರಕತ್ತನಲ್ಲ ಹುಡುಗಿ ಬರಪ್ ಮಂಜ ಅಂತ ಕರೀತಾರ ಹೋಗಲ್ರಿ ನಿಮ್ಮ ಹೆಸರು ಚಮಕ್ ಚಲು ಚಂಪಾ ಏನ್ರಿ ಅಲ್ಲಪ್ಪ ನನ್ನ ಹೆಸರು ಚಮಕ್ ಜೋರು ಚಂಪ ಅಲ್ಲ ಸೈಕಲ್ ಹೊಡಿ ಪಂಪ ಹಂಗಾರ ಹೊಡಿಲೇನ್ರಿ ಏನು ಹೊಡಿತೀರಿ ಈಗ ಹೇಳಿರಲ್ಲ ಸೈಕಲ್ ಕೊಡಿಯುವ ಪಂಪ್ ಅಂತ ನೀವು ಪರ್ಮಿಷನ್ ಕೊಟ್ರಿ ಅಂದ್ರ ನಿಮ್ಮ ಸೈಕಲ್ಕ ಪಂಪ್ ಹೊಡಿತೇನೆ ಸಿಕ್ಕ ಸಿಕ್ಕ ಹುಡುಗಿಯರನ್ನ ಪಟಾಯಿಸೋದ್ರಲ್ಲಿ ಬಂಟರ್ ಎಟ್ಟು ಮನೆ ಮೂರು ಬಂದ ನನಗಂತೂ ಗೊತ್ತಿಲ್ಲ ಎಟ್ಟು ಮನೆ ನಿಪ್ಪತ್ತಿಗೆ ಮಾಡಿ ಬಂದಿಯಪ್ಪ ಹಿಂಗೆ ಮಾಡಿ ಹುಡುಗ ಹೆದ್ರಿ ಬಿಟ್ಟ ನಾನು ನೋಡಿ ಏ ಹೋಗಲಿ ಬಿಡ್ರಿ ಅಂದಂಗ ನೀವು ಮುಂಚೆ ಪಂಪ್ ಹೊಡೆದ್ರೆ ಅಂತ ಕಾಂತತಿ ಇಲ್ಲ ಪಂಚಾಂಗ ತೆಗಿತಿದ್ನಿ ನಾನು ಯಾರು ಗೊತ್ತೈತಿಲ್ಲ ಹುಡುಗಿ ಯಾರು ನೀನು ಕನ್ನಡದ ಕಂಠೀರವ ಗಂಡುಗಲಿ ಕುಮಾರರಾಮ ಮೈಸೂರು ಮಂಜ ಅಂತ ಚಂಪಾ ಯಪ್ಪ ತಂದೆ ನನ್ನ ಹೆಸರು ಚಂಪಾ ಅಲ್ಲ ನನ್ನ ಹೆಸರು ಪೂಜಾ ಅಂತ ಮುಂಗಾಳು ಮಳೆ ಪೂಜಾ ಗಾಂಧಿ ನಿನ್ನ ನೋಡಿರ ಕುಡಿಯೋಂಗಾಗೈತಿ ಸರಾಯಿ ಸೇಂದಿ ನನ್ನ ಕೈಗೆ ಹಚ್ಚಲೇನ್ರಿ ಕೆಂಪನ ಮೆಹಂದಿ ಈ ಮಾವನ ಬರಪ್ ತಗೊಳಕ್ ಬರ್ತಾರ ಬಾಳ ಮಂದಿ ಮದ್ವಿ ದಿನ ಇಡೀ ಊರಿಗೆ ಹಾಕ್ಸೋನು ಮೋತಿಚೂರ್ ಬಂದಿ ಏ ನಾ ಪೂಜಾ ಗಾಂಧಿ ಅವ್ರ ತಂಗಿ ಯಾಕಂದ್ರೆ ಆಕಿ ಫಿಲ್ಮ್ ನಟಿ ನಾ ನಾಟಕ ನಟಿ ಆಕಿಗೆ ನನ್ಗಿರಿ ವ್ಯತ್ಯಾಸ ಇದ ನೋಡು ಈ ಬರಪ್ ಮಾರು ಮಂಜಾನ ಬರಪ್ ಒಮ್ಮೆ ತಿಂದು ನೋಡ್ರಿ ನಿಮ್ಮ ಮನಸ್ಸು ಸಕ್ಕೈತಿ ಶಾರ್ಪ ಒಮ್ಮೆ ನನ್ನ ಕಡ್ಡಿ ಬರಪ್ ನೀವು ಒಳಗೆ ಹಾಕೊಂಡ್ರಿ ಅಂದ್ರ ನಿಮ್ಮನ್ನ ನೀವ ಮರಿತೀರಿ ನಿಂದು ಕಡ್ಡಿ ಬರಪ್ ದಪ್ಪ ಐತೆ ಅಂತ ಹೇಳೋಗಿತ್ತು ನೋಡ್ತೀರಿನ ಏಯ್ ಅಟ್ಟ ಸಲಸಾಗಿ ಬೆಳ್ಳು ಹೆಣ್ಣು ನಾನಲ್ಲ ಅಲ್ಲೇ ನಮ್ಮತ್ತ ಹರಿಯದ ಹುಡುಗಿ ನೋಡಿದ್ಲೆ ಬಾಯನ್ ಜೋಲ್ ಸುರ್ಸ್ಕೊತ ಬರ್ತಿರ್ಲ ನೋಡ್ತಿ ಇಲ್ಲಿ ನೋಡ್ಬೇಡ ಇಲ್ಲಿ ಏನೋ ಕಾಣೋಲ್ಲ ಸ್ವಲ್ಪರ ನಾಚಿಗೆ ಮಾನ ಮರ್ಯಾದೆ ಐತೆ ನಿಮಗೆ ಮಾತ್ ಸ್ವಲ್ಪರ ನಾಚಿಕೆ ಅನ್ನೋದ ಇಲ್ಲ ನಿಮ್ ಜನ್ಮಕ್ಕ ಹಾಕಿದಾಯ್ತು ಇನ್ನ ಮುಗ್ದಿಲ್ಲ ಸ್ವಲ್ಪರ ನಾಚಿಕೆ ಅನ್ನೋದ ಇಲ್ಲ ನಿಮ್ ಜನ್ಮಕ್ಕ ಮಾತು ಕರೆಕ್ಟ್ ಟಚ್ ಕೊಡೋಲ್ರಿ ಆ ಪೆನ್ನಿನಾಗಿರುವುದು ಮಸಿ ಎಣ್ಣೆ ಹೊಡೆದ್ರಕ್ಕೈತಿ ನಿಸಿ ನೀ ಸಿಕ್ಕರೆ ನನಗೆ ಖುಷಿ ನೀ ನೋಡಕ್ ಹಂಗ ಅದಿ ಹುಡುಗಿ ನಮ್ಮ ಹಾಲಿಗೆರಿ ಮಲ್ಲೂನಂಗ ಏ ಹುಡುಗ ಅದೇದ ನನಗೆ ಗೊತ್ತೈತಿ ಅದಕ್ಕೆ ನಾ ದಿನ ನೋಡಿಲಿ ಮುಂದೆ ನಿಂತು ನೋಡ್ಕೋತೀನಿ ಮುಂದೆ ನಿಂತು ಏನ್ರಿ ಅದ ನೋಡ್ಕೊಳ್ಳೋದು ಅದ ನಾ ಹುಡುಗ ಕನ್ನಡಿ ಮುಂದೆ ನಿಂತು ನನ್ನ ಮಕ್ಕ ನೋಡ್ಕೋತೀನಿ ಆಮೇಲೆ ಹೇಳ್ತದ ನಾ ಹೆಂಗದ ನೀ ಅಂತ ನನಗೀಗ ಹುರುಪ್ ಬಂದೈತೆ ಮೊದಲು ನೀವು ಮಾಡ್ತಿರೋ ಪಟಕ್ನ ನಾನ ಮಾಡ್ಲು ನನಗೆ ಅನ್ಸೈತೆ ನೀನು ಹಿಡಿದು ನಾನ ಮಾಡ್ದೋಗುತ್ತೆ ಏ ಹುಡುಗ ಯಾಕೆ ಹಂಗೈತೆ ಮೈಗೆ ಏರೋದು ನೀ ಅಂದಿದ್ದು ಮೊದಲ ನೀವು ಬೋಣಿಗೆ ಮಾಡ್ರಿ ನಂತರ ನಾನು ವ್ಯಾಪಾರ ಮಾಡ್ತೇನೆ ಅಂದ್ಯ ಒಮ್ಮೆ ತಿಂದು ನೋಡ್ರಿ ನನ್ನ ಬರಪ ನಿಮ್ಮ ಹೊಟ್ಟೆ ಅಕ್ಕೈತಿ ಸಾಪ ಅಂದಂಗ ನೀವು ನನಗೆ ಯಾವ ಬರಪ್ ಕೊಡ್ತೀರಿ ನಿನ್ನಂತ ಕೆಂಪನ ಪಡ್ಡಿ ಹುಡುಗ್ಯಾರ್ಗಂತ ಅಲ್ಲ ಹಚ್ಚಿರನ್ರಿ ಬಿಳಿ ಹಾಲಿನ ಬರಪ ಐತಿ ಉದ್ದನ ಚಾಕ್ಲೇಟ್ ಬರಪ ಐತಿ
ಅಲ್ಲಪ್ಪ ಬೆಳೆ ಹಾಳಿ ಬರಪ್ಪ, ಯಾಕಂದ್ರೆ ಅದು ಬರೀ ಸೋರ್ತತಿ. ನಿಮಗೆ ಸೋರುದಂದ್ರೆ ಆಗಿ ಬರೋದಿಲ್ಲ ಏನ್ರಿ? ನನಗೆ ಒಟ್ಟ ಸೋರ್ದಂದ್ರೆ ಒಟ್ಟಾಗಿ ಬರಂಗಿಲ್ಲ. ಮ್ಯಾಲ ಸೋರ್ತೈತಂತ ಅಲ್ಲೇನು ಬೇಡ ಪೂಜಾ, ಸೋರುದ್ರಾಗ ಇರ್ತೈತಿ ಮಜಾ. ನನ್ನ ಕಡ್ಡಿ ಬರ್ಪಿನ ರಸ ಕೆಳಗೆ ಬೀಳ್ತೈತೆ ಅನ್ಗೋಡದ ಬದಗ್ನ ಬಾಯಾಗ ಹಾಕೊಂಡು ಬಿಡೋದು. ನನ್ನ ಬರ್ಪಿನ ರಸ ಕೆಳಗೆ ಚೆಲ್ಲಿರ ನಿನಗೂ ಲುಕ್ಸಾನ ನನಗೂ ಲುಕ್ಸಾನ. ನೋಡ ನನಗೆ ಏನಿದ್ರು ಕಡ್ಡಿ ಬರ್ಪ್ ಕೊಡು, ಯಾಕಂದ್ರೆ ಹಂಗೆ ಭಾಳ ಅಂದ್ರೆ ಭಾಳ ಬೇಜಾರಾಗುತ್ತೆ. ನಿನ್ನ ಕಡೆ ಕಪ್ ಐಸ್ ಕ್ರೀಮ್ ಏನ್ರ ಐತನ ಮತ್ತೆ? ಏ ಗಿಡ್ಡಿ ಹುಡುಗಿ, ಕಡ್ಡಿ ಬರಪ್ಪ ನಿನ್ನಂತ ಕೆಂಪನ್ ಪಡ್ಡಿ ಹುಡುಗಿಯರಿಗಿಷ್ಟ, ಕಪ್ಪೈಸ ನಮ್ಮಂತ ಹರೇದ ಹುಡುಗರಿಗಿಷ್ಟ. ನನಗೆ ಏನೇ ಇದ್ರು ಕಪ್ ಐಸ ಕೊಡು, ನಾಳೆಗೆ ಬಂದು ರೊಕ್ಕ ಕೊಡ್ತೀನಿ. ನಿನ್ನ ಯಾರು ಕೇಳ್ಯಾರ ಹುಡುಗಿ ರೊಕ್ಕ? ನಾನ್ ಕೇಳಿದಾನೆ. ಒಂದು ಸೈಲೆಂಟ್ ಲುಕ್ ಕೊಟ್ರೆ ಸಾಕ. ಹಾ ತಗೋರಿ ಹಂಗಾರ ಕಪ್ಪೈಸ ತಡಿತೀನಿ. ನಿಮ್ಮ ಕೈಯಾಗ ಕಪ್ ಕೊಡ್ತೇನಿ, ನಿಮ್ಮ ಕಪ್ಪಿನೊಳಗೆ ನಾನು ಚಮಚ ಇಡ್ತೇನಿ, ಒಳಗೆ ಇಟ್ಕೊಂಡ್ರಿ ಅಂದ್ರ ತಂಪಕೈತೆ. ಯಪ್ಪ ಏನಂದ್ರ ನಾ ಇಟ್ಕೋತೀನಿ ತೊಂಬ. ಯಾವ ಮಾಮ ಸೊರ ಕೂತೈತ್ ನಾವಲ್ಲೇ, ನೀನ ತಿನ್ನ. ಹೋಗ್ಲಿ ಬಿಡು ಹುಡುಗ, ಮತ್ತ ಇದಾವ ರೂಪನಾಗ ಏನ್ರಿ ಎಬ್ಸು ನನ್ನ ಮತ್ತೆ ಸ್ವಲ್ಪ. ನೋಡು ಪೂಜಾ, ಸ್ವಚ್ಛ ಮನಸ್ಸಿನಿಂದ ಬಿಚ್ಚಿ ಮಾತಾಡ್ತೇನೆ, ಮನದಾಗ ಗಚ್ಚಿ ಉಳಿಲಿ, ಹೆಚ್ಚಿಂದ ಏನೂ ಬೇಡ. ನಿನ್ನ ಭಾಳ ಮೆಚ್ಕೊಂಡು ಹಚ್ಕೊಂಡನು ಪೂಜಾ. ಐ ಲವ್ ಯು ಪೂಜಾ, ಐ ಲವ್ ಯು. ಐ ಲವ್ ಯು ಟು ಮಮ್ಮ. ಹಿಡ್ಕೋ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ, ಏಕಿಟಿಯಲ್ಲಿ ಸಿಗತ್ತಿ, ನಿನ್ನ ಜೋಡಿ ಮಾತಾಡುವುದೈತಿ, ಏ ಬಗರಿಯಲ್ಲಿ ಸಿಗತ್ತಿ, ನಿನ್ನ ಜೋಡಿ ಮಾತಾಡುವುದೈತಿ.
ಕಾಲಿಟ್ಟು ಮನಸ್ಸಿನಲ್ಲಿ ಮನಸ್ಸಾಯಿತು ನನ್ನ ಮಲಗಿದ್ದಾನೆ ನನ್ನ ಕತ್ತಲರು ಯಾರೋ ಬಬರಿ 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 ಬಬಾ ಬಬರಿ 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 ಹರದ ಹೆಣ್ಣಿನ ಮೈಗೆ ಬರಪ್ಸವರಂತ ಸವರಿ ಕಾಮ ಎಂಬ ಕೊರ್ಪದಿಂದ ಅವರ ಸೀರೆಯನ್ನು ಹರಿದು ಯೌವನ ತುಂಬಿರೋ ಯುವತಿನ ಮೇಲೆ ದರ್ಪ ಮಾಡುತ್ತಾ ಎಡೆ ಎತ್ತಿದ ಕಾಳಿಂಗ ಸರ್ಪರಾಜನೇ ಅಲ್ಲ ಚಂದುಳ್ಳ ಚೆಲುವರನ್ನು ಮಂಚಕ್ಕೆ ಮಲಗಿಸುವ ಮರ್ಮಕಲೆ ಈ ಸರ್ಪರಾಜನಿಗೆ ಮತ್ತಾರಿಗೆ ಗೊತ್ತು ಸುಂದರವಾಗಿ ಅರಳಿ ನಿಂತಿದ್ದಾಳೆ ಈ ಊರಲ್ಲಿ ಒಂದು ಹೂ ರೋಜಾ ಅವಳೇ ಆ ಗೌಡರಾಜನ ತಂಗಿ ಸರೋಜ ವೆಲ್ಕಮ್ ಸರೋಜಾ ವೆಲ್ಕಮ್ ಬಾ ಬಾ ಹಲೋ ಮಿಸ್ಟರ್, ಸ್ವಲ್ಪ ದಾರಿ ಬಿಟ್ಟು ನಿಲ್ಲಿ. ಹಲೋ ಮಿಸ್ಟರ್, ನಿಮ್ಗೆ ಹೇಳ್ತಾ ಇರೋದು, ದಾರಿ ಬಿಟ್ಟು ನಿಲ್ಲಿ. ಗೊತ್ತು ಸರೋಜಾ, ಬಾ ಬಣ್ಣದಾರಿಗಿನ ಸರೋಜಾ ಬಾ. ಸಮಾಧಾನ ಚಿತ್ತದಿಂದ ಸಾವಕಾಶ ಬಾ. ನವಿಲಂತೆ ನರ್ತನೆ ಮಾಡುತ್ತಾ ಗರಗೆದರಿ ಕುಣಿದು ಬಾರಿ ನನ್ನ ಹೃದಯದ ರಾಣಿ. ಮುಂದೆ ಸಾಗಲಿ ನಮ್ಮಿಬ್ಬರ ಪ್ರೀತಿಯ ದೋಣಿ. ಹಲೋ ಮಿಸ್ಟರ್, ಯಾರು ನೀವು? ನನ್ಗೇಕೆ ಈ ರೀತಿ ಮಾತನಾಡ್ತಿದ್ದೀರಾ? ಮೊದಲು ದಾರಿ ಬಿಟ್ಟು ನಿಲ್ಲಿ. ನನಗೆ ನಾನು ಮನೆಗೆ ಹೋಗ್ಬೇಕು. ನಾನು ಯಾರು? ಹೈಸ್ಕೂಲ್ ಕಲಿಯುವಾಗ ಹಸನದ ಪ್ರೀತಿಯ ಮಾತು ಹೇಳಿ, ಕಾಲೇಜ್ ಕಲಿಯಲೆಂದು 5 ವರ್ಷ ಹಳ್ಳಿ ಬಿಟ್ಟು ಸಿಟಿಗೆ ಹಾರಿ ಹೋದ. ಪಟ್ಟಣದ ಪಾರಿವಾಳಕ್ಕೆ ಈ ಸರ್ಫರಾಜನ ಪರಿಚಯವಿಲ್ಲವೇ? ಓಹೋ, ಅದು ಜಸ್ಟ್ ಫಾರ್ ಅಟ್ರಾಕ್ಷನ್ ಅಷ್ಟೇ. ನೋಡು, ನನಗೆ ನಿನ್ನ ಮೇಲಾಗಿದ್ದು ಅಟ್ರಾಕ್ಷನ್ ಅಷ್ಟೇ. ಆ ವಯಸ್ಸಿನಲ್ಲಿ ಆಕರ್ಷಣೆ ಆಗೋದು ಸಹಜ ತಾನೇ. ಅಷ್ಟಕ್ಕೂ ಕ್ರಶ್ ಅಷ್ಟೇ ಆಗಿದ್ದು ನನಗೆ ನಿನ್ನ ಮೇಲೆ. ನೋಡು, ಪ್ರೀತಿ ಪ್ರೇಮ ಅಂತ ನೀನೇನಂದ್ರೂ ತಲೆ ಕೆಡಿಸ್ಕೋಬೇಡ. ಪ್ರೀತಿ ಪ್ರೇಮ ಅಂತ ತಲೆ ಕೆಡಿಸ್ಕೊಂಡ್ರೆ ಅದೇ ನಿನಗೆ ಮೊಟ್ಟಾಳತನ ಆಗಬಹುದು. ನೀನೇ ನನ್ನ ಮುದ್ದು ಸರೋಜ, ನೀನೇ ನನ್ನ ಪೆದ್ದು ಸರೋಜ. ನಾನು ಸಾದಾ ಸರೋಜ, ನಿನ್ನ ಪ್ರೀತಿಯಲ್ಲಿ ನಾನೊಬ್ಬ ಹುಚ್ಚ. ಸುಖ ಉಣಿಸು ಹಾಗೂ ನನ್ನ ಮಿಸ್ಸಸ್ಸು. ಇಲ್ಲವಾದರೆ ಇವತ್ತೇ ಬಿಚ್ಚುತ್ತೀನಿ ನೀ ಹುಟ್ಟಿರುವ ಡ್ರೆಸ್ಸು. ಮುಟ್ಟಾಳು, ಮೈ ಮೇಲೆ ಏರಿ ಬಂದಿದ್ದೇ ನಿಜವಾದ್ರೆ ನಿನ್ನನ್ನು ಚೋಡಿ ಕಟ್ಟಗೇರಿ ಮೈ ಚರ್ಮವನ್ನು ಸುಲಿಯಬೇಕಾಗುತ್ತದೆ. ಎಚ್ಚರವಿರಲಿ ನಿನಗಿದು.
ತೆಗೆದು. ಲೇ ಸರೋಜ, ತುಂಟನೆ ಮಾತು ಹೇಳಿದ ತೊಂಡೆ ಹಣ್ಣಿನ ತುಟಿಯಿಂದ ತುಂತೂರು ಅನಿಸೂರ್ಸಬಾರಿ, ನನ್ನನ್ನು ಬಿಗಿದಪ್ಪಿಕೊಳ್ಳಬಾರಿ ಸರೋಜ. ಬಾ. ಕೌಂಡ್ರ, ಹೆಣ್ಣಿಗೆ ಈ ರೀತಿ ಬಾಯ್ ಬಂದಂಗ್ ಮಾತಾಡ್ತೀಯ? ಏ ಸರ್ಪ್ರಾಜ, ಹೇಗಿತ್ತು ಈ ಸರೋಜಾಳ ಕಪಾಳ ಮೋಕ್ಷ? ನೀ ಕೊಟ್ಟ ಬಿಸಿ ಮುತ್ತು ನಿನಗೆ ತಂದಿಟ್ಟು ತಾಪತ್ತು. ಲೇ ಸರೋಜ, ಪುಸುಗೂಡುವ ಕಾಳಿಂಗ ಸರ್ಪವನ್ನು ಎದುರು ಹಾಕಿಕೊಂಡಿದ್ದೀಯ. ನಿನಗೆ ನಿನ್ನ ರೋಷ ಜ್ವಾಲೆ ಹೆಚ್ಚು, ಇಲ್ಲ ನನ್ನ ಕಾಮದ ದೃಶ್ಯ ಹೆಚ್ಚು? ಹೆಣ್ಣಿನ ನಿನಗೆ ಇಲ್ಲೇ ಅರ್ಥ ಮಾಡ್ತಾನೆ. ಸುಮ್ಮನೆ ಕಾಲಹರಣ ವ್ಯರ್ಥ ಮಾಡಿದೆ, ಕೈ ಯಾರು ಹೊಡೆದು ಬಾಯಿಂದ ಮುತ್ತನಿಟ್ಟರೇ ಸರಿ, ಇಲ್ಲವಾದರೆ ಇವತ್ತೇ ನಿನ್ನ ಕನ್ಯಾಸರೆ. ಬಚ್ಚ ನನ್ನ ಮಗನೇ, ನಿನ್ನಂತ ಲೋಪರ್ಗಳನ್ನು ಸಾಕಷ್ಟು ಜನ ನೋಡಿದ್ದೇನೆ ನಾನು. ಕೌಂಡ್ರಲ್, ಬಾಯಿಗೆ ಬಂದಂತೆ ಮಾತನಾಡಿದ್ರೆ ನಿನ್ನ ಬಾಯಲ್ಲಿರುವ ಹಾಲನ್ನು ಉದುರಿಸಿ ಬಿಟ್ಟನು. ಹಾವಿನ ದೋಷ 12 ವರ್ಷ ಎಂಬಂತೆ. ನಿಮ್ಮಣ್ಣ ಮಾಡಿದ ತಪ್ಪಿಗೆ ನಾನು ಸೆರೆಮನಿ ವಾಸ ಅನುಭವಿಸಿ ಬಂದಾಯಿತು. ನನ್ನನ್ನು ಕಂಬಿ ಅಣಿಸೋಂಗ ಮಾಡಿದ ನಿಮ್ಮಣ್ಣನಿಗೆ ನಿನ್ನ ತುಂಬಿಯ ಬುದ್ಧಿಯ ಪ್ರತಿಕಾರ, ನಿನ್ನ ಬಲಾತ್ಕಾರವೇ ಸರಿ. ನೀನಾಗೆ ಬರ್ತೀಯೋ ಇಲ್ಲ ನಿನ್ನ ಹೊತ್ತೊಯ್ಯಬೇಕು? ದಯವಿಟ್ಟು ಈ ರೀತಿ ಮಾತ್ರ ಮಾಡಬೇಡ. ನಿನ್ಗೆ ಕೈ ಮುಗಿದು ಬೇಡ್ಕೊಳ್ತೀನಿ, ನನ್ನನ್ನ ಮಾಡಿರೋ ತಪ್ಪಿಗೆ ನನಗೆ ಈ ರೀತಿ ಶಿಕ್ಷೆ ಕೊಡಬೇಡ ನೀನು. ಇದು ಯಾವ ನ್ಯಾಯ, ಇದು ಯಾವ ನೀತಿ? ಇದನ್ನ ಕೇಳೋರು ಯಾರು ಇಲ್ವೇ ಇಲ್ಲಿ? ನೀನು ರಸಪೂರಿತವಾದ ಹಣ್ಣು, ನಿನ್ನ ಮೇಲೆ ಬಿದ್ದಿದೆ ನನ್ನ ಕಾಮದ ಕಣ್ಣು. ಗಿಡದ ಮೇಲಿರುವ ಹಣ್ಣನ್ನು ಗಿನಿ ಬಿಡಲ್ಲ, ಕಣ್ಣಿಗೆ ಬಿದ್ದ ಹೆಣ್ಣನ್ನು ಈ ಸರ್ಪರಾಜ ಬಿಡಲ್ಲ. ಗಿರಿಯಂತೆ ನಿನ್ನ ಯೌವನವನ್ನು ಕುಕ್ಕಿ ನಿನ್ನ ಶೀಲ ಸೆಳೆಯುತ್ತೇನೆ, ಎಚ್ಚರ. ನೋಡು, ನಾನೊಬ್ಳು ಮರ್ಯಾದಸ್ಥ ಹೆಣ್ಣು. ನನ್ನಂತ ಹೆಣ್ಣನ್ನು ಬಿಟ್ರೆ ಸರಿ, ಇಲ್ವಾದ್ರೆ ಇದೇ ಸಮಾಜದ ನಾನು ನಿನ್ನನ್ನು ಮಾತ್ರ ಹಾಗೆ ಸುಮ್ಮನೆ ಬಿಡೋದಿಲ್ಲ. ಚಪ್ಲಿ ಹೇಳು, ಚಪ್ಲಿ ತಗೊಂಡು ಹೊಡಿತಾರೆ ನಿನ್ನ ಕೆನ್ನೆಗೆ. ಮಿಂಡನ ಜೊತೆ ಮಲಗುವರಷ್ಟಲ್ಲ ನಿನ್ನ ಹಾಳು ಸಮಾಜದಲ್ಲಿ. ಸ್ವಲ್ಪ ಸಮಾಧಾನ ಇರ್ಲಿ. ನನ್ನ ಜೊತೆ ಹೇಳಿ, ಬಣ್ಣದ ಫೋಟೋ ತಕ್ಕೊಂಡು ಕಾಲೇಜ್ಗೆ ಹೋಗಿ ಲಾಡ್ಜ್ಗೆ ಹೋಗಿ ಮಲಗುವರಷ್ಟಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಗೆಳತಿಯ ಮನೆಗೆ ಹೋಗಿ ಬರ್ತಾನೆ ಗಂಡನಿಗೆ ಹೇಳಿ, ಗೆಳತಿಯ ಜೊತೆ ಹಿತ್ತಲಲ್ಲಿ ಮನೆಗೆ ಬೆತ್ತಲಾಗಿ ಕತ್ತಲಲ್ಲಿ ಬರುವಷ್ಟಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. मछली तड़ते हैं पानी के वास्ते, मैं तड़ते हूँ तेरा कौन के वास्ते? ए बच्चा नन मगने, कन्नड़ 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 no Hindi, only ಕನ್ನಡ. ನನ್ನಂತ ಹೆಣ್ಣಿನ ಬಾಯಲ್ಲಿ ಹಿಂದಿ ಬರೋ ಹಾಗೆ ಮಾಡಿದ್ದೆ ನಿನ್ನಂತ ಕಚ್ಚಡ ನನ್ನ ಮಗ. ಮಾತಾಡೋ ಅಥವಾ ಬಿಕಾರ ಗಂಡ್ಸೆ, ನಿನ್ನಂತ ಎಲ್ಲ ಧೋಲತ್ತು ಸಾಕಷ್ಟು ನೋಡ್ಬಿಟ್ಟಿದ್ದೀನಿ ನಾನು. ಹೆಣ್ಣಿನ ಬಗ್ಗೆ ಈ ರೀತಿ ಹೀಯಾಳಿಸಿ ಮಾತನಾಡ್ತಿದ್ದೀಯಲ್ಲ ನೀನು. ಸುಮ್ನೆ ನನ್ನಂತ ಹೆಣ್ಣಿಗೆ ದಾರಿ ಬಿಟ್ರೆ ಸರಿ, ಎಲ್ವಾದ್ರೆ ನಿನ್ನ ಕಣ್ಣನ್ನು ಕಿತ್ತಿ ಕೈಯಲ್ಲಿ ಕೊಡ್ಬೇಕಾಗುತ್ತದೆ. ಎಚ್ಚರವಿರಲಿ ನಿನಗೆ, ಎಚ್ಚರ.
ನಾವು ಕನ್ನಡದಲ್ಲಿ ಹುಟ್ಟಿರೋರು, ಅವರು ಕನ್ನಡದಲ್ಲೇ ಮಾತಾಡೋರು. ಮಿಕ್ಕಿ ನಿಂತರೆ ಹಿಂದಿಯಲ್ಲಿ ಮಾತನಾಡೋರು. ಸಿಗರೇಟ್ का मजा कंबर का नीचे, कंबर का मजा सरोज का मजा. शीशे का घर है तेरा, पत्थर का दिल है मेरा, एक ना एक दिन पत्थर उठ जाता, तेरा शीशे का घर टुकड़े टुकड़े हो जाएगा. ಹೆಣ್ಣಿನ ಬಗ್ಗೆ ಈ ರೀತಿ ಚುಚ್ಚಿ ಚುಚ್ಚಿ ಮಾತಾಡ್ತಿದ್ದೀಯಲ್ಲ ನೀನು. ನೀ ನಿಂತಿರುವ ನೆಲ ಒಂದು ಹೆಣ್ಣು, ಜಲ ಒಂದು ಹೆಣ್ಣು. ಈ ಹೆಣ್ಣಿಗೆ ಹೀಯಾಸಿ ಮಾತಾಡ್ಬೇಕಾದ್ರೆ ನಿನ್ನ ತಾಯಿ ಕೂಡ ಒಂದು ಹೆಣ್ಣು. ನೀನು ನಿನ್ನ ತಾಯಿಗೆ ಹುಟ್ಟಿದ್ದೀಯೋ ಅಥವಾ ಬಾಂಡ ನನ್ನ ಮಗನೇ? ನನ್ನವ್ವ ಹಡಿದು ಈ ಸರ್ಪರಾಜನ್ನೇ, ಮೊದಲಿಗೆ ಹುಟ್ಟಿದ ಬಂಡನಲ್ಲೇ ಸರೋಜ. ನಿನ್ನಂತ ಬಂಡೆ ರಂಡಿಯರಿಗೆ ಅಂಜದ ಗಂಡು, ಹಿಂಡು ಹುಲಿಗಳ ಗಂಡ, ಗರ್ಜಿಸುವ ಬೇರುಂಡ ಗರುಡ ಗಂಡ. ನಿನ್ನಂತ ಸೂಳೆರದ ಸರಸ ಆಡಲು ಸರ್ಪರಾಜ. ಏ ದೌಲತ್ ರಾಜ, ಸಾಕ್ ಬಾಯ್ ಮುಚ್ಚು. ನೋಡು, ಈ ರೀತಿ ಹೀಯಾಸಿ ಮಾತಾಡ್ತಿದ್ದೀಯಲ್ಲ ನೀನು, ಅಷ್ಟು ಬೇಗ ಮರ್ತಂತೆ ಕಾಣಿಸ್ತಿದೆ. ಯಾಕೆ? ನಿನ್ನ ತಾಯಿ ಕೂಡ ಒಂದು ಹೆಣ್ಣು. ಅಷ್ಟೇ ಯಾಕೆ, ನಿನ್ನ ಅಕ್ಕ ತಂಗಿ ಎಲ್ಲ ಹೆಣ್ಣೆ. ಅವ್ರನ್ನೆಲ್ಲ ನೋಡಕ್ ಹೋಗಿರ್ತೀಯ. ಗೊತ್ತು ಸರೋಜ. ಅಥವಾ ಪತಿವ್ರತ್ಯರೋ ಅಂತ. ಪ್ರತಿಯೊಂದು ಹೆಣ್ಣ ಬಗ್ಗೆ ಸೂಳೆ ಸೂಳೆ ಅಂತ ಅನ್ನೋದೇ ನಿಜವಾಗಿದ್ರೆ, ಸೂಳೆ ಹತ್ರ ಹೋಗಿ ನೀನು ಜೀವನವನ್ನು ಸುಖ ಅನುಭವಿಸ್ತೀಯಲ್ಲ, ನೀನೊಬ್ಬ ಗಂಡ ಸೂಳ ಅಂತ ಚೆನ್ನಾಗೆ ಗೊತ್ತಾಗುತ್ತದೆ. ನೋಡು, ಈ ನಿನ್ನ ಅಟ್ಟಹಾಸದಿಂದ ಮೆರೆಬೇಕಾದ್ರೆ ನೀನೊಬ್ಬ ಕೀಚಕ ಅಂತ ಚೆನ್ನಾಗೆ ಗೊತ್ತಾಗುತ್ತದೆ. ಈ ನಿನ್ನ ಸಾಮ್ರಾಜ್ಯವನ್ನು ಪುಡಿ ಪುಡಿ ಮಾಡೋದೆ ನನ್ನಂತ ಹೆಣ್ಣಿನ ಗುರಿ. ನಾನು ಹುಟ್ಟಿರುವುದು ಈ ಊರಲ್ಲೇ, ಈ ಊರಲ್ಲೇ ನನ್ನ ಮುನ್ಸಕ್ಕೆ ಆಗಿಲ್ಲ. ನೀನು ಬಂದಿರೋದು ನಮ್ಮೂರಿಗೆ. ಈ ಊರಲ್ಲಿ ನನ್ನ ದೇವ ಕೇಳಿ ನೋಡು ಒಮ್ಮೆ, ಗೊತ್ತಾಗುತ್ತದೆ ಈ ಈರನಗೌಡನ ಹವ. ನೀನೆಂದು ಕಾಲೇಜಿಗೆ ನಮ್ಮ ಕಾಲೇಜ್ ಮುಗಿಸಿ ಎಂದು ಕಾಲಿಟ್ಟಿಯೋ ಅಂದೇ ನಿನ್ನ ಮೇಲೆಂದು ನಾನು ಕಣ್ಣಿಟ್ಟೆ. ಸಿಗುತ್ತಾರೆ ಅಂತ ಪ್ರೀತಿ ಮಾಡೋದು ಡೀಪ್ ಲವ್, ಸಿಗಲೇಬೇಕು ಅಂತ ಪ್ರೀತಿ ಮಾಡೋದು ಬೆಸ್ಟ್ ಲವ್. ನೀನು ನನಗೆ ಸಿಗಲ್ಲ ಅಂತ ಗೊತ್ತಿದ್ರು ನಾನು ನಿನ್ನೆ ಪ್ರೀತಿ ಮಾಡೋದು ದಟ್ ಈಸ್ ಟ್ರೂ ಲವ್. ಬಾರೇ ಚಲುವೆ, ನನ್ನ ಆಸೆ ಈಡೇರಿಸುವ, ಕಾಮದ ಕನಸು ನನ್ನ ಸಾಗಿಸುವ. ಬಾರೇ ಚಲುವೆ ಬಾ. ಏ ಚಪ್ಪರ್ ನನ್ ಮಗನೇ, ಈ ನಿನ್ನ ಪುರಾಣ ಕೇಳೋಕೆ ಇಲ್ಲಿ ಯಾರು ಕಿವಿ ಕೊಟ್ಟು ಕಾದು ಕುಂತಿಲ್ಲ. ಹೆಣ್ಣಿನ ಬಗ್ಗೆ ಮಾತನಾಡ್ಬೇಕಾದ್ರೆ ಸ್ವಲ್ಪವೇ ಸ್ವಲ್ಪ ನಿಗಾ ಇರಬೇಕು. ಅಂತದ್ರಲ್ಲಿ ಮಾತಿನ ಮೇಲೆ ಸ್ವಲ್ಪನೂ ನಿಗಾ ಇರ್ಲಾರ್ದೆ ಈ ರೀತಿ ಹಾರಾಡ್ತಿದ್ಯಲ್ಲ ನೀನು, ಇಷ್ಟ್ರ ಮೇಲೆ ಗೊತ್ತಾಗುತ್ತದೆ ನಿನ್ ಹವ ಎಷ್ಟು ಅಂತ. ಸ್ವಲ್ಪ ನಿನ್ನ ಕಣ್ಣು ತೆಗೆದು ಕಣ್ಣಾರೆ ನೋಡು. ಕುಂತಿರೋರು ಜನ, ನಿಂತಿರೋರಲ್ಲ. ಬಾ ಚಲುವೆ, ನನ್ನ ಆಸೆ ಈಡೇರಿಸು ಬಾ. ಕರುಣೆ ಇಲ್ಲದ ಕಟುಕನ ಮಗನೇ,
ಆಲಿ ಮರ ಕಡಿದು ಉಳಿಸಿದಂಗ ನಿನ್ನ ತಲೆ ಕಡಿದು ಉಳಿಸಿಬಿಡ್ತೀನಿ ಮಗನೇ. ಯಾರೋ ನೀನು ನನ್ನ ಕೆಲಸಕ್ಕೆ ಅಡ್ಡಿಪಡಿಸುತ್ತಿರೋ ಅವಿವೇಕಿ. ಲೇತಿರುವಾಕೆ ನೀನು ಮಾಡುತ್ತಿರೋ ಕೆಲಸ ಒಳ್ಳೆಯದಾಗಿದ್ರೆ ಬಿಟ್ಟು ಬಿಡ್ತಾ ಇದ್ದೆ. ನಿಮ್ಮಂತ ಕೆಟ್ಟ ಕೆಲಸ ಮಾಡುವ ಹರಾಮ್ಕೋರರನ್ನು ದಟ್ಟ ಉತ್ತರ ಕೊಟ್ಟು ಕೆಟ್ಟವರ ಹುಟ್ಟಡಿಗಿಸಲೆಂದು ಹುಟ್ಟಿ ಬಂದ ಗಂಡು ಬೆಟ್ಟಿನ ನಾಡಿನ ಗಂಡುಗಳೇ ಗಂಡದೇ ಗಂಡುಗಳೇ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ವಂಶದವನು ರಣರಂಗದ ಹುಲಿ ರಾಯಣ್ಣ ಅಂತ ಕರೆದರು ಜನರು. ಏರಯ ಜನ ಮೆಚ್ಚಿಗೆ ಇದ್ದಂತ ಜಂಬಾಕ ಚೋಕೋಬೇಡ. ಹೇಗೆ ಬಂದಿದೆಯೋ ಹಾಗೆ ಹೋಗಿ ಬಿಡು. ಈ ಸರ್ಫರಾಜನ ಕೆಣಕಿ ಕದನಕ್ಕೆ ನಿಂತರೆ ನಿನ್ನನ್ನು ಕದಂಬೆಣಿಸಿಬಿಡುತ್ತೇನೆ. ಹುಷಾರ್. ರಾಯಲೇ ರಾಯಣ್ಣ ಅಂತ ಕರೆ. ಕೆಟ್ಟದನ್ನ ನೋಡಿ ಕೈ ಕುಟ್ಟ ಕುಂದ್ರ ಕಾಣಾನೇನು ಆದ್ರೆ ಕೊಲಕ್ಕೆ ಹುಟ್ಟಿಲ್ಲ. ಹಾಲು ಮತದ ಕುರುಬರ ಕುಲದಲ್ಲಿ ಹುಟ್ಟಿದ್ದೇನೆ. ನ್ಯಾಯ ಅಂತ ಬಂದ್ರೆ ತಲೆ ಹೋದ್ರೂ ಚಿಂತೆ ಇಲ್ಲ. ಕೊಟ್ಟ ಮಾತು ಇಟ್ಟ ಛಲ ಎಂದು ಬಿಡುವುದಿಲ್ಲ ಈ ರಣರಂಗದ ಹುಲಿ ರಾಯಣ್ಣ. ಲೇ ರಾಯ, ಜನ ಮೆಚ್ಚಿಗೆ ಇದ್ದಂತ ಜಂಬ ಹಾಕ ಚೋಕೋಬೇಡ. ಬಾಲ ಬಿಚ್ಚಲು ಬಂದರೆ ನಿನ್ನನ್ನು ಕದಮೆಣಿಸಿ ಬಿಡುತ್ತೇನೆ. ಎಚ್ಚರ. ರಾಮನಂತೆ ರಾವಣನ ಎದೆಗೆ ಬಿಲ್ಲು ಬಿಡುವುದು ಗೊತ್ತು. ನಿನ್ನಂತ ಬುಸುಗುಡುವ ಕಾಳಿಂಗ ಸರ್ಪದ ಹಲ್ಲು ಕೀಳುವುದು ಗೊತ್ತು. ಈ ರಣರಂಗ ಹುಲಿ ರಾಯಣ್ಣನಿಗೆ ಅಡ್ಡವಾಗಿ ನಿಂತರೆ ಇದೇ ಕೊಡ್ಲಿಯಿಂದ ನಿನ್ನ ರುಂಡವನ್ನು ನೆಲಕ್ಕುಳಿಸಿ ಬಿಡ್ತೀನಿ ಮಗನೇ. ಎಚ್ಚರ. ನನ್ನ ಗುಡುಗಿಗೆ ನಡುಗಿ ಎಷ್ಟೋ ವೀರರು ಕಲಿಬಣ್ಣಾಗಿ ಹೋಗಿದ್ದಾರೆ ಈ ಕಲಿಯುಗದಲ್ಲಿ. ಕೈಯಾಗ ಬಡಿಗೆ ಹುಡುಕೊಂಡು ಬಗಲಿಗೆ ಹೊಟ್ಟಿನ ಚೀಲ ಹಾಕೊಂಡು ಕುರಿಗೆ ಕಲ್ಲೆಟುಕುತ್ತ ಕುರಿ ಕಾಯಿ ಹೋಗಲೇ ಕುರುಬ. ಲೇ ಕುತ್ತೆ ಹೆಸರು ಗದ್ದೆ. ಇನ್ನೊಂದು ಸಾರಿಯ ಜಾತಿಯ ಬಗ್ಗೆ ಮಾತನಾಡಿದರೆ ನಿನ್ನ ರುಂಡವನ್ನು ಕಡೆದು ಪಾದದ ಗಡಿಗೆ ಇಡುತ್ತೇನೆ ಮಗನೇ. ಲೇ ಅಜ್ಞಾನದ ಅರುಬ, ಕುರುಬನಂತೆ ಬಾಯಿಗೆ ಬಂದಂತ ಮಾತನಾಡ್ತೀಯಲ್ಲೇ ಎಷ್ಟರ ಇರಬೇಕಲ್ಲಿ ನಿನ್ನ ಮೈಯಾಗ ಚರ್ಬಿ ಅಂತೀನಿ. ಇವನು ಕೊಂದ್ರೆ ಕುರುಬ, ಕೆರಳಿ ನಿಂತ್ರೆ ಕಿರುಬ. ಬೇಡ ರಾಯಣ್ಣ ಬೇಡ. ಇಂಥ ಪಾಪಿಯನ್ನು ಕೊಂದು ನೀನೇಕೆ ಜೈಲಿಗೆ ಹೋಗ್ತೀಯ? ಒಂದಲ್ಲ ಒಂದು ದಿನ ಈ ನಾಯಿಗೆ ತಕ್ಕ ಶಿಕ್ಷೆ ಆಗೇ ಆಗುತ್ತದೆ. ಬಿಟ್ಬಿಡು ರಾಯಣ್ಣ ನೀನು. ಲೇ ಸರೋಜ, ಪ್ರೀತಿಯ ಗೊತ್ತಿಲ್ಲದ ಈ ಪರದೇಶಿ ಮುಂದೆ ಪ್ರಣಯದಾಟ ಕೊನೆ ಮಾಡುವೇನೆ ಕೈಯಾಳೆ. ರಾಯ, ಇವತ್ತು ಒಂದು ದಿನ ಸುಮ್ಮನಿದ್ ಬಿಡು. ಈ ಸುಕುಮಾರಿಯ ಸೊಕ್ಕ ನೋಡಿಗೆ ನನ್ನ ಕಾಮದ ಸಿಕ್ಕ ಹೊಡಿತೇನೆ. ಸಿಕ್ಕ ಯಾರಿಗೆ ಗೊತ್ತಿಲ್ಲ ಪ್ರೀತಿಯ ಬಗ್ಗೆ ಹೇಳ್ತೀನಿ ಕೇಳು. ತಂದೆಯ ಪ್ರೀತಿ ಅದ್ಭುತ, ತಾಯಿಯ ಪ್ರೀತಿ ಅಮೃತ, ಕುರುಬನ ಪ್ರೀತಿ ಶಾಶ್ವತ. ಕುರಿ ಹಾಲಲ್ಲಿ ನೊರೆ ಜಾಸ್ತಿ, ಕುರುಬನ ಮೈಯಲ್ಲಿ ಪ್ರೀತಿ ಜಾಸ್ತಿ. ಕುರಿ ಹಾಲಿನೊಳಗ ಮುಳ್ಳಿರಂಗಿಲ್ಲ, ಈ ಕುರುಬನ ಮೈಯಾಗ ಸುಳ್ಳಿರಂಗಿಲ್ಲ. ಎಷ್ಟು ಸಾಕು, ಇನ್ನು ಬೇಕು. ಬೆದರಿ ಗುಂಪು ಗೊಂಬೆ ಅಂತ ಈ ಚೆಲುವೆ ಮುಂದೆ ಒದರಿ ಮಾತನಾಡಿದರೆ ಹೆದರಿ ಹೋಗೋದಿಲ್ಲ ಈ ಸರ್ಪರಾಜ. ಕದನಕ್ಕೆ ಅಂದ್ರೆ ನಿನ್ನಂತ ಟಗರಿಗೆ ಪೊಗರಿಸಿ ಬಿಡ್ತಾನ. ಹುಷಾರ್ ಹುಷಾರ್.
ಕಂಡಿಯೋ ನಾಂದವರ ನಡ ಮುರಿದು ಕಿತ್ತೂರಿನ ಕ್ರಾಂತಿಯ ಜ್ಯೋತಿನ ಮುಗಿಲೆತ್ತರಕ್ಕೆ ಬೆಳೆಸಿದ ವೀರಸೇನಾನಿ ಗಂಡುಗಲಿ ಕುರುಬನ ಪುಂಡಟಗರು ಇದು. ಈ ಭೂಪತಿಯ ಗಂಡನ್ನು ಯಮ ಪಾಶಕ್ಕೆ ಅಂಟು ಅಂಜದ ಗಂಡು ಈ ಭೂಮಂಡದಲ್ಲಿ ಇನ್ನೂ ಹುಟ್ಟಿಲ್ಲ. ನೀನೇನು ರಾಯಣ್ಣ ಅಂತ ಹೆಸರು ಮಾತ್ರಕ್ಕೆ ನೀನೇನು ಸಂಗೊಳ್ಳಿ ರಾಯಣ್ಣನಲ್ಲ, ನಾನೇನು ಅಂತ ತ್ಯಾಕ್ರೇನೂ ಅಲ್ಲ. ಸಾವಿನ ಮೇಲೆ ಸವಾರಿ ಮಾಡೋ ಸರ್ದಾರ ಈ ಸರಬರಾಜ್. ನಿನ್ನ ಪಾಲಿಗೆ ಆಗಬೇಕಾಗುತ್ತೆ ಯಮರಾಜ. ದೌಲತ್ತಲ್ಲಿ ಮೆರೆದವರೆಲ್ಲ ಹಿಸ್ತೀನಿ. ಏನು ಶಾಕ್ ಆಯ್ತಾ? ಶಾಕ್ ಆಗಿರ್ಲೇಬೇಕು. ಶಾಕ್ ಆಗ್ಲಿ ಅಂತ ತಾನೇ ಕೊಟ್ಲಿ ಹಿಡಿದು ಡೆಟ್ಲಿ ತರ ಎದುರಿಗೆ ಬಂದು ನಿಂತಿದ್ದು. ನನ್ನನ್ನ ಬಲಿಯಾಗಿ ಹಾಕಿ ಹಿಡಿಬೇಕಂತ ಪ್ಲಾನ್ ಮಾಡಿದವರು ನೀವು. ನಿಮ್ಮಂತ ಕೆಟ್ಟವರ ಅಟ್ಟಹಾಸ ಮೆಟ್ಟಿ ಅಡಗಿಸಬೇಕೆಂದೇ ಹುಟ್ಟಿ ಬಂದಿದ್ದೇನೆ ರಣರಂಗದ ಹುಲಿ ರಾಯಣ್ಣ. ನಮಗೆ ನಿಂದನೆ ಮಾತಾಡ್ತೀರಾ? ಈ ಕುರುಬರು ಕಂಬಳಿ ಬೀಸಿದ್ರೆ ಮಳೆ ಬರುತ್ತೆ, ಯಾಮಾರಿ ಕೊಡ್ಲಿ ಬೀಸಿದ್ರೆ ರಕ್ತದ ಹೊಳೆ ಹರಿಯುತ್ತೆ. ಇದು ಹಾಲು ಮತದ ಕೋಟೆ ಕಣು. ಲೇರಾಯ, ನಿನ್ನ ಗೊಂಡು ಬೆದರಿಗೆ ಹೆದರಾಕ ನಾನೇನು ದಡ್ಡ ಕುರಿ ಅಲ್ಲ, ಕುರಿಯನ್ನೇ ಹರಿದು ತಿನ್ನೋ ಸಿಂಹದ ಮರಿ. ಜಾತಿಗೆ ಸೇರಿರುವ ತೋಳಕನು ಬೆನ್ನಟ್ಟಿ ಬೇಟೆ ಆಡೋದು ಖಂಡಿತ. ಬೇಟೆಯಾಡುವನಿನ ಬಂಡ ಜನರಿಗೆ ಸಹನೆಯಿಂದಿದ್ದರೆ ಕುರಿ, ಸಿಡಿದು ನಿಂತರೆ ಸಿಂಹದ ಮರೆ. ಹೆದರಿಸುವರು ಹಲವರು, ಹೆದರುವರು ಕೆಲವರು, ಹೆದರಿಸಿ ಬಾಳುವರು ಮೂರ್ಖರು. ಹೆದರಿಕೆಯನ್ನು ಹಿಮ್ಮೆಟ್ಟಿ ಬೆದರಿಕೆಯನ್ನು ಬೆನ್ನಟ್ಟಿ ಬೇಟೆಯಾಡೆ, ತೊಡೆ ತಟ್ಟಿ ಅಂಜದೆ ಅಳುಕದೆ ಬಾಳುವರು ಕೊನೆ ನಿಜವಾದ ಹಾಲು ಮತದ ಕುರುವರು. ಆಫ್ಟರ್ ಕುರಿ ಕಾಯೋ ಕುರುಬ ನೀನು. ನಿನಗೆ ಎಷ್ಟು ಸಕ್ಕಿರಬೇಕಾರೆ ಮ್ಯಾಚ್ ಫಿಕ್ಸ್ ಮಾಡ್ದಂಗ 6 ಬುಲೆಟ್ ಎದೆ ಒಳಗಿಟ್ಟು ನಿನ್ನನ್ನು ಡಮಾರ್ ಅನಿಸಿಬಿಡ್ತಾರೆ. ಹುಷಾರ್. ಲೇ ಮಗನೇ ಸರ್ಪ, ಕೆಮಿಸ್ಟ್ರಿ ಹಾಳು ಮಾಡದೆ ಇಷ್ಟು ಇತಿಹಾಸ ಪುಟ ತೆಗೆದು ನೋಡು. ಹರಿಯ ದಾನ ಮಾಡಿ ಕಾಳಿಯ ದಾನ ಮಾಡಿ ವಿದ್ಯಾಸಂಪತ್ತನ್ನು ಪಡೆದುಕೊಂಡವರು ಕವಿರತ್ನ ಕಾಳಿದಾಸರು ಕುರುಬರು. ಹರಿಯ ದಾನ ಮಾಡಿ ಕಣಕಣ ಕಿಂಡಿ ತೆರೆಸಿದವರು ಕವಿರತ್ನ ಕಾಳಿದಾಸರು. ಬ್ರಿಟಿಷರಿಗೆ ಸಿಂಹ ಸ್ವಪ್ನಕವಾಗಿ ಕಾಡಿದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನು ಕುರುಬರು. ಸಾಮ್ರಾಜ್ಯದಲ್ಲಿ ಚಂದ್ರಗುಪ್ತ ಮೌರ್ಯ ಹಕ್ಕಬುಕ್ಕರು ಕುರುಬರು. ಅಷ್ಟೇ ಯಾಕೋ ಈ ಗಂಡುಗಲಿ ಕುರುಬನ ಪುಂಡಕಟಗರು, ಉರಿದೆದ್ದ ಉಗ್ರ ನರಸಿಂಹ, ಗಾಯಗೊಂಡ ಗಜಕೇಸರಿ. ಈ ನಾಟಕ ಬರೆದ ಕವಿರತ್ನ ಕುರುಬರು ಕಣು. ಈ ಕಲಿಯುಗದಾಗ ಸರ್ಪರಾಜಂದೇ ಅವ. ಸಿಂಹ ಗರ್ಜನೆ ಮಾಡಿದ್ರೆ ಭಯ ಇರುತ್ತೆ. ಈ ಸರ್ಪರಾಜ ಗರ್ಜನೆ ಮಾಡಿದ್ರೆ ಭಯಂಕರವಾಗಿರುತ್ತೆ. ಎಡೆ ಎತ್ತಿ ಬೂಸುಗೂಡು ಬಿಟ್ಟ ಅಂದ್ರೆ ಭೂಮಿ ಭೂಕಂಪ ಬಾಯಿ ಬರುತ್ತೆ. ಸುನಾಮಿ ಭೂಕಂಪ ಒಟ್ಟಿಗೆ ಬರುತ್ತೆ. ಇದು ಸರ್ಪರಾಜನ ಕೋಟೆ ಕಣ.
ನಂದೇ ಹವ ಅಂತ ಹೇಳಿಕೊಳ್ಳುವ ಜಾಯಮಾನ ನಮ್ಮದಲ್ಲ. ಪರಿಶುದ್ಧ ಹಾಲು ಮತದ ಮನೆತನ ಐತೆ. ಕುರಿ ಹಾಲಾಗ ಶಕ್ತಿ ಐತಿ, ಕುರುಬನ ಮೈಯಾಗ ಭಕ್ತಿ ಐತೆ. ಹಾಗರ ಅಂತ ತಿಳಿದು ಪಗರ್ ತೋರಿಸಿ ಮಾತನಾಡಕ್ ಬಂದ್ರ ಮಗನ ನಿನ್ನ ನೆತ್ತಿ ಕಡ್ದ ಉಳಿಸಿ ಬಿಡ್ತೀನಿ ಮಗನೇ. ಲೇರಾಯಣ, ಗಾಣಕ್ಕೆ ಬಿದ್ದ ಮೀನು ಜಾರಿರಬಹುದು, ಬಲೆಗೆ ಬಿದ್ದ ಬೇಟಿ ತಪ್ಪಿಸಿಕೊಳ್ಳಬಹುದು. ಆದರೆ ಸಾವಿರ ಸೂಳೆರ ಗಂಡ ಈ ಊರಿನ ಮುಕ್ಕಣ್ಣನ ಕೈಯಿಂದ ಜಾರಿಯುವುದು ಮೊದಲನೇ ಬೇಟೆ ಇದು. ನೆಕ್ಸ್ಟ್ ಟೈಮ್ ಸಿಕ್ಕಾಗ ನನ್ನ ಕಾಮದ ಅಸ್ತ್ರವನ್ನು ಈ ಸುಕುಮಾರಿಯ ದೇಹ ಮೇಲೆ ಬಿಟ್ಟು ಈ ಸುಕುಮಾರಿಯ ಶೀಲ ಸೆಳೆಯಲಿಲ್ಲ. ಮೇರಾ ನಾಮ್ ಸರ್ಪರಾಜನೇ ಅಲ್ಲ. ಬರ್ತೀನಿ. ಗುಡ್ ಬಾಯ್ ಸರೋಜಾ, ಬರ್ತೀನಿ. ನಂದು ನಿಂದು ಭೇಟಿ ನೆಕ್ಸ್ಟ್ ಟೈಮ್. ಯಾರು ನೀವು? ದಾರಿಯಲ್ಲಿ ಒಬ್ಬಂಟಿಯಾಗಿ ಹೋಗ್ತಾ ಇದ್ದೀರಿ. ನೀವು ಇದೇ ಊರಿನವರಾ, ಬೇರೆ ಊರಿನವರಾ? ನೋಡಿ, ಆ ರಾಕ್ಷಸನ ಕೈಯಿಂದ ನನ್ನನ್ನು ಕಾಪಾಡಿದ್ದಕ್ಕೆ ನಿಮಗೆ ತುಂಬಾನೇ ಧನ್ಯವಾದಗಳು. ನಿಜ ಹೇಳಬೇಕಂದ್ರೆ ನೀವು ನನ್ನ ಪಾಲಿನ ದೇವರು. ನಾನು ಈ ಊರ ಆಗರ್ಭ ಶ್ರೀಮಂತ ಗರುಡ ರಾಜನ ತಂಗಿ ಸರೋಜಾ ಅಂತ ನನ್ನ ಹೆಸರು. ನಿಮ್ಮಂಥವ್ರು ನನಗೆ ಭೇಟಿ ಆಗಿರಬೇಕಾದ್ರೆ ಆ ದೇವರೇ ಕರುಣಿಸಿಕೊಟ್ಟಿರ್ಬೇಕು ನನಗೆ ನಿಮ್ಮನ್ನು. ನೋಡಿ, ನಾನೇನು ಅಂತ ದೊಡ್ಡ ಸಾಹೇಬನಲ್ಲ. ಕುರಿ ಕಾಯುವ ಕುರುಬ, ರಾಮಣ್ಣನ ಸಹೋದರ, ರಣರಂಗದ ಹುಲಿ ರಾಯಣ್ಣ ಅಂತ ಕರೀತಾರೆ. ಹಾಗಾದ್ರೆ ಸರ್ಪರಾಜ ಈ ರೀತಿ ಚೀರಾಡಿ ಎಗರಾಡಿ ಹೋದ್ನಲ್ಲ ಅಂತವನ್ಗೆ ಬಾಯಿಗೆ ಬಂದಂತೆ ಮಾತನಾಡಿ ತಕ್ಕ ಶಿಕ್ಷಣೆ ಕೊಟ್ರಿ ನೀವು. ನೋಡಿ, ನಿಜ ಹೇಳಬೇಕಾದ್ರೆ ಈ ನಿಮ್ಮ ಒಂದೊಂದು ಮಾತುಗಳನ್ನು ಕೇಳಿದ್ರೆ ನನಗೆ ಸಂಗೊಳ್ಳಿ ರಾಯನೇನೆ ನೆನಪಿಗೆ ಬರ್ತಾನೆ, ಗೊತ್ತಾ? ನೋಡಿ, ಶಿಕ್ಷೆ ಕೊಡೋಕೆ ನಾವ್ಯಾರು? ನಾವೆಲ್ಲ ಪಾತ್ರಧಾರಿಗಳಷ್ಟೇ. ಮೇಲಿರುತ್ತಾನಲ್ಲ ಅವನು ಸೂತ್ರಧಾರಿ, ಅವನು ಆಡಿಸ್ತಾ ಇರೋ ಬೊಂಬೆಗಳು ನಾವು. ಭಯ ಅಲ್ಲ, ನಿಮ್ಮಂಥವ್ರನ್ನು ನೋಡ್ದಾಗಿನಿಂದ ಈ ನಿಮ್ಮ ಕಣ್ಣೋಟಕ್ಕೆ ನಾನು ಭಯನೇ ಬಿದ್ದುಬಿಟ್ಟಿದ್ದೀನಿ ರೀ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ನಾನು ನಿಮ್ಮನ್ನು ಮನಸಾರೆ ಪ್ರೀತಿ ಮಾಡ್ತಾ ಇದ್ದೀನಿ. ನೋಡಿ, ಹುಲಿ ಹೊಟ್ಟೆಯಲ್ಲಿ ಹುಲಿನೇ ಹುಟ್ಟೋದು, ಗುಳ್ಳೆ ನರಿಯಲ್ಲ. ಮೇಡಮ್ ಸಿಂಹದ ಗರ್ಜನೆ ಮಾಡ್ತಾನೇ ಇರುತ್ತೆ. ಅಯ್ಯೋ, ನಿಮಗೆ ಭಯ ಆಗಲ್ವಾ? ಅವ್ರಿದ್ರಿಗೆ ಈ ರೀತಿ ಎಲ್ಲ ಚೀರಾಡಿ ಕೂಗಾಡಿ ಮಾತನಾಡ್ತಿದ್ದೀರಲ್ಲ, ನಿಜ ಹೇಳ್ಬೇಕಂದ್ರೆ ಈ ನಿಮ್ಮ ಧೈರ್ಯನ ಮೆಚ್ಚಲೇಬೇಕ್ರಿ ನಾನು. ನೋಡಿ, ಈ ರಾಯಣ್ಣ ಹೆಣ್ಣು ಕುಲಕ್ಕೆ ಅಣ್ಣನಾಗಿರ್ತಾನೆ ಹೊರತು ಗಂಡನಾಗಲ್ಲ. ಇವತ್ತು ಬ್ರಹ್ಮಚಾರಿನೇ, ಮುಂದೇನು ಬ್ರಹ್ಮಚಾರಿನೇ. ನಾಳೆ ನನ್ನ ಕುಸ್ತಿ ಪಂದ್ಯ ಇದೆ, ದಯವಿಟ್ಟು ತಪ್ಪದೆ ನೋಡೋಕೆ ಬನ್ನಿ.